ಚಾಮರಾಜನಗರ ತಾಲೂಕಿನ ಲಕ್ಷ್ಮೀಪುರದ ಸಹೋದರರ ಬಾಳಲ್ಲಿ ಭಾಗ್ಯಲಕ್ಷ್ಮಿ ಹೊಳೆಯನ್ನೇ ಹರಿಸಿದೆ. ಟೊಮ್ಯಾಟೊ ಬೆಳೆದು 40 ಲಕ್ಷ ಆದಾಯ ಪಡೆದ ಸಹೋದರರು 1 ಕೋಟಿ ಗಳಿಕೆಯ ನಿರೀಕ್ಷೆಯಲ್ಲಿದ್ದಾರೆ. ಹೌದು, ಚಾಮರಾಜನಗರ ತಾಲೂಕಿನ ಲಕ್ಷ್ಮೀಪುರದ ನಿವಾಸಿಯಾದ ರಾಜೇಶ್ ಹಾಗೂ ನಾಗೇಶ್ ಶಿಕ್ಷಣವನ್ನು ಅರ್ಧಕ್ಕೆ ಬಿಟ್ಟು ಕೃಷಿಯತ್ತ ಮುಖ ಮಾಡಿದ್ದು ಇದೀಗ ಟೊಮ್ಯಾಟೊ ಬೆಳೆ ಕೈ ಹಿಡಿದಿದೆ. ಕೃಷ್ಣ ಶೆಟ್ಟಿ ಎಂಬುವರ ಮಕ್ಕಳಾದ ಇವರು ಸ್ವಂತ 2 ಎಕರೆ ಜಮೀನಿನ ಜೊತೆಗೆ 10 ಎಕರೆ ಗುತ್ತಿಗೆ ಪಡೆದಿರುವ ಜಮೀನಿನಲ್ಲಿ ಟೊಮ್ಯಾಟೊ ಬೆಳೆದಿರುವುದು ಅದೃಷ್ಟದ ಬಾಗಿಲೆ ತೆರೆದಂತಾಗಿದೆ. ಒಟ್ಟು 200 ಟನ್ನಷ್ಟು ಟೊಮ್ಯಾಟೊ ನಿರೀಕ್ಷೆಯಲ್ಲಿರುವ ಈ ಸಹೋದರರು ಈಗಾಗಲೇ 50-60 ಟನ್ನಷ್ಟು ಟೊಮ್ಯಾಟೊವನ್ನು ಮಾರಾಟ ಮಾಡಿದ್ದಾರೆ. 40 ಲಕ್ಷಕ್ಕೂ ಹೆಚ್ಚು ಆದಾಯ ಗಳಿಸಿದ್ದು ಇದೇ ದರ ಮುಂದುವರೆದರೆ 1 ಕೋಟಿ ರೂ ಆದಾಯ ಗಳಿಸುತ್ತಾರಂತೆ ಈ ಲಕ್ಕಿ ಬ್ರದರ್ಸ್. ಒಟ್ಟಿನಲ್ಲಿ ಕಿಚನ್ ಕ್ವೀನ್ ಟೊಮ್ಯಾಟೊ ಮೂಲಕ ಸಹೋದರರು ಕಮಾಲ್ ಮಾಡಿದ್ದು ಶಿಕ್ಷಣ ಕೈ ಹಿಡಿಯದಿದ್ದರೂ ಕೃಷಿ ಇವರನ್ನ ಬಾಚಿ ಅಪ್ಪಿಕೊಂಡಿದೆ. ಶಿವಕುಮಾರ್, ದೇವರಹಳ್ಳಿ, ಅಮೋಘ್ ಟಿವಿ, ಗುಂಡ್ಲುಪೇಟೆ.